ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಗರ್. ನೀವು ನೋಡ್ತಿದ್ರ ಸಾಗರ್ ಸ್ಟೋರೀಸ್ ನ. ಏನ್ ಗೊರೋಮ್ಯಾಟರ್ ಅಂತಂದ್ರೆ, ಆಕ್ಷನ್ ಗಿಂತ ಮುಂಚೆ ನಮಗೆ ಒಂದ್ ಹೇಳ್ಬೇಕಾಗಿತ್ತು. ನಮ್ಮ ಹುಡುಗರು ಏನ್ ಕಮೆಂಟ್ ಸೆಕ್ಷನ್ ಅಲ್ಲಿ ಅಬ್ಬಾ ಅನ್ನೋ ತರ ಆಗ್ತವ್ರು ಕಮೆಂಟ್ ಅಲ್ಲಿ, ಅಂದ್ರೆ ಲೈವ್ ಬನ್ನಿ ಬರೋ ಅಂತ. ಆಕ್ಷನ್ ಟೈಮ್ ಅಲ್ಲಿ ಲೈವ್ ಅಲ್ಲಿ ಅಪ್ಡೇಟ್ಸ್ ನ ಕೊಡಿ, ಅದು ಇದು ಅಂತೆಲ್ಲ. ಲೈವ್ ಬಂದು ಅಂದ್ರೆ ನನಗೆ ಆಕ್ಷನ್ ನೆಟ್ ನೋಡೋಕ್ಕಾಗಲ್ಲ, ಇಲ್ಲಿ ಕಮೆಂಟ್ಸ್ ನೆಟ್ ಓದಕ್ಕಾಗೋದಿಲ್ಲ, ಹಂಗಾಗಿ ಹೋಗ್ಬಿಡ್ತದೆ. ಒಟ್ನಲ್ಲಿ ಟ್ರೈ ಮಾಡ್ತೀನಿ, ಒಂದ್ ಸ್ವಲ್ಪ ಅಮೌಂಟ್ ಆಫ್ ಟೈಮ್ ಅಲ್ಲಿ ಲೈವ್ ಬರೋದಕ್ಕೆ ಟ್ರೈ ಮಾಡ್ತೀನಿ. ಒಟ್ನಲ್ಲಿ ನಿಮಗೆ ಮಾರ್ಕಿ ಪ್ಲೇಯರ್ಸ್ ಲಿಸ್ಟ್ ಇರುತ್ತಲ್ಲ, ಸೊ ಆ ಟೈಮ್ ಅಲ್ಲಿ ಲೈವ್ ಬರೋದು ಸಿಕ್ಕಾಪಟ್ಟೆ ಕಷ್ಟ ಆಗೋಗ್ಬಿಡುತ್ತೆ ನನಗೆ. ಸೊ ಮಾರ್ಕಿ ಪ್ಲೇಯರ್ಸ್ ಎಲ್ಲ ಆದ್ಮೇಲೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಲೈವ್ ಬಂದ್ರು ಕೂಡ ನಡೀತದೆ. ಸೊ ಏನಂತಂದ್ರೆ ಮ್ಯಾಟ್ರು, ಸೊ ಇವಾಗ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಡಿಸ್ಕಸ್ ಆಗ್ತಿರೋದು ಅದನ್ನೇ. ನಾನು ನಿಮಗೆ ಎಕ್ಸ್ಪೆನ್ಸಿವ್ ಪ್ಲೇಯರ್ ಬಗ್ಗೆ ನಾನು ವಿಡಿಯೋ ಬಿಟ್ಟಿದ್ದೆ. ನನ್ನ ಪ್ರಾಬಬಲ್ 100% ಅಂದ್ರೆ 100% ಅಂತ ಹೇಳಕ್ಕಾಗೋದಿಲ್ಲ, ಪ್ರಿಡಿಕ್ಷನ್ ಅಂತ ಹೇಳ್ಬೋದು ಅಷ್ಟೇ. ನನ್ನ ಪ್ರಾಬಬಲ್ ಎಕ್ಸ್ಪೆನ್ಸಿವ್ ಪ್ಲೇಯರ್ಸ್ ಯಾರ್ಯಾರು ಅಂತ ಬಿಟ್ಟಿದ್ದೆ ನಾನು, ಅಂದ್ರೆ ಫುಲ್ಲು ಎಲ್ಲ ಆಪ್ಷನ್ ತಗೊಂತು ಅಂತಂದ್ರೆ, ಇವಾಗ ಕರ್ನಾಟಕದಲ್ಲಿ ಯಾರ ಎಕ್ಸ್ಪೆನ್ಸಿವ್ ಪ್ಲೇಯರ್ ಆಗ್ಬೋದು ಅಂತ ನನ್ನ ಒಂದು ಪ್ರಿಡಿಕ್ಷನ್ ಹೇಳ್ಬಿಡ್ತೀನಿ. ಸೊ ಫಸ್ಟ್ ಬರೋದು ನನ್ನ ಪ್ರಕಾರ ದೇವದತ್ ಪಡಿಕಲ್ಲು ಅಥವಾ ಅದೇ ಪ್ರಸಿದ್ಧ ಕೃಷ್ಣ ಅವರು. ಸೊ ಪ್ರಸಿದ್ಧ ಕೃಷ್ಣ ಅವರು ರೀಸೆಂಟ್ ಪರ್ಫಾರ್ಮೆನ್ಸ್ ನ ನೋಡಿರೋದ್ರಿಂದ, ಸೊ ಮ್ಯಾನ್ ಆಫ್ ದ ಸೀರೀಸ್ ಆಗಿರೋದ್ರಿಂದ, ಸೊ ಅವರಿಬ್ರು ಜಾಸ್ತಿ ಅಮೌಂಟ್ಗೆ ಹೋಗ್ಬೋದು. ಇವರಿಬ್ರಲ್ಲಿ ಹೆವಿ ಕಾಂಪಿಟೇಷನ್ ಇದೆ, ಯಾರು ಫಸ್ಟ್ ಹೋಗ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ, ಪ್ರಿಡಿಕ್ಷನ್ ಮಾಡೋದು ಕಷ್ಟ ಆಗುತ್ತೆ. ಸೊ ಪ್ರಾಬಬ್ಲಿ ಪ್ರಸಿದ್ಧ ಕೃಷ್ಣ ಹೋಗ್ಬೋದು, ಇಲ್ಲಾಂದ್ರೆ ದೇವದತ್ ಪಡಿಕಲಿಂದ ಆರ್ ಸಿ ಬಿ ಅಂತೂ ಹೆಗ್ಗ ಮುಗ್ಗ ಹೋಗ್ತಾರೆ, ಅದರಲ್ಲಂತೂ ಡೌಟೇ ಇಲ್ಲ. ಏನಕ್ಕೆ ಅಂದರೆ ಆರ್ ಸಿ ಬಿನೇ ದೇವದತ್ ಪಡಿಕಲ್ ಅವ್ರನ್ನ ಗ್ರೂಮ್ ಮಾಡಿರೋದು, ಸೊ ಅವ್ರನ್ನ ಡೆವಲಪ್ ಮಾಡಿರೋದು ಕಂಪ್ಲೀಟ್ಲಿ ಆರ್ ಸಿ ಬಿನೇ ಸ್ಟಾರ್ಟಿಂಗಿಂದ ಲಾಸ್ಟ್ 3 ವರ್ಷದಿಂದ. ಸೊ ಆದ್ರಿಂದ ಪಕ್ಕ ಇಂಥ ಪ್ಲೇಯರ್ನ ಬಿಡೋದಿಲ್ಲ ಆರ್ ಸಿ ಬಿ ಅಂತೂ, ಪಕ್ಕ ದೇವದತ್ ಪಡಿಕಲಿಂದ ಹೋಗೇ ಹೋಗ್ತಾರೆ, ಇದಂತೂ ನಾನು ಗ್ಯಾರಂಟಿ ಕೊಟ್ಟೇ ಕೊಡ್ತೀನಿ. ಸೊ ಸ್ಟಾರ್ಟಿಂಗಲ್ಲಿ ಹೇಳ್ತಿದ್ದೆ ದೇವದತ್ ಪಡಿಕಲ್ ಎಲ್ಲ ತಗೊಳಲ್ಲ ಬಿಡುಮಾಮ್ ಅಂತ. ಸೊ ಇವಾಗಂತೂ ಪಕ್ಕ ಕಾನ್ಫಿಡೆನ್ಸ್ ಇದೆ ನನಗೆ, ದೇವದತ್ ಪಡಿಕಲಿಂದ 100% ಆರ್ ಸಿ ಬಿ ಹೋಗೇ ಹೋಗ್ತಾರೆ. ಅಂದ್ರೆ ನಿಮ್ಗೊಂದು 10 ಕೋಟಿ ರೇಂಜ್ಗೆ ಸಿಕ್ಕುದು ಬಿಡೋದಿಲ್ಲ ಆರ್ ಸಿ ಬಿ. ಸೊ ಫೋನ್ ಬಿದೋಗ್ತಿತ್ತು. ಸೊ ಅಲ್ಲಿವರೆಗೂ ಹೋಗೇ ಹೋಗ್ತಾರೆ ದೇವದತ್ ಪಡಿಕಲ್ಗೆ, ಅಂದ್ರೆ ಅಗ್ರೆಸಿವ್ ಆಗಿ ಕಾಲ್ ಮಾಡಕ್ ಹೋಗ್ಬಾರ್ದು ದೇವದತ್ ಪಡಿಕಲ್ ಮೇಲೆ. ಸೊ ನೋಡ್ಕೊಂಡು ತಗೊಬೇಕು. ನೆಕ್ಸ್ಟ್ ಎಕ್ಸ್ಪೆನ್ಸಿವ್ ಪ್ಲೇಯರ್ ಯಾರಾಗ್ಬೋದು ಅಂತಂದ್ರೆ ಮನೀಶ್ ಪಾಂಡೆ ಆಗ್ತಾರೆ. ಸೊ ಆಬ್ವಿಯಸ್ಲಿ ಗೊತ್ತಿರೋದೆ ನಿಮಗೆ, ರಾಬಿನ್ ಉತ್ತಪ್ಪ ಕೂಡ ಆದರೂ ಆಗಬಹುದು ಅಂತ ಅನ್ಕೊಂಡಿದ್ದೀನಿ. ಲಾಸ್ಟ್ ಸೀಸನ್ ಅಲ್ಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ರಾಬಿನ್ ಉತ್ತಪ್ಪ ಅವ್ರದ್ದು ಅಷ್ಟೊಂದು ಕಾನ್ಫಿಡೆನ್ಸ್ ಕೊಡೋಕ್ಕಾಗೋದಿಲ್ಲ, ಬಟ್ ಆದರೂ ಕೂಡ ನಿಮಗೆ ಮನೀಶ್ ಪಾಂಡೆ ಬಗ್ಗೆ ನನಗೆ ಜಾಸ್ತಿ ಕಾನ್ಫಿಡೆನ್ಸ್ ಇದೆ. ನೋಡೋಣ ಏನಾಗುತ್ತೆ ಅಂತ. ಕೃಷ್ಣಪ್ಪ ಗೌತಮ್ ಕೂಡ ಇದ್ದಾರೆ, ನೋಡೋಣ ಆಪ್ಷನ್ ಅಲ್ಲಿ ಏನಾಗುತ್ತೆ. ಅಂದ್ರೆ ಲಾಸ್ಟ್ ಸೀಸನ್ ಅಲ್ಲಿ ಕೃಷ್ಣಪ್ಪ ಗೌತಮ್ಗೆ ಒಂಥರ ಲಾಟ್ರಿ ಹೊಡೆದಿತ್ತು ಅಂತ ಹೇಳ್ಬೋದು. ಮ್ಯಾಚ್ನೇ ಆಡಿಸ್ಲಿಲ್ಲ ಅವ್ರು, ನೋಡೋಕ್ಕೋರೆ ಸಿ ಎಸ್ ಕೆ ಅವ್ರು ಸುಮ್ಮನೆ 9.5 ಕೋಟಿ ಕೊಟ್ಬಿಟ್ಟು ತಗೊಂಡಿದ್ರು, ಬಟ್ ಲಾಟ್ರಿನೇ ಅದು ಕೃಷ್ಣಪ್ಪ ಗೌತಮ್ಗೆ. ನೋಡೋಣ ಏನಾಗುತ್ತೆ ಈ ಸಲ ಆಪ್ಷನ್ ಅಂತ. ಬಟ್ ಏನಂತಾರೆ ಇನ್ನ ಒಂದು ಹೇಳ್ಬೇಕು ನಿಮಗೆ, ಆಪ್ಷನ್ ಸ್ಟಾರ್ಟ್ ಆಗೋದು ನಿಮಗೆ 12 ಗಂಟೆ ಅಂತ ಹೇಳಿದರೆ, ಬಟ್ ಅವ್ರ ಭಾಷಣ ಬಿಗಿಯೋದ್ರ ಒಳಗಡೆ ನಿಮಗೆ 1 ಗಂಟೆ ಆಗುತ್ತೆ. 1 ಗಂಟೆ ಹತ್ರ ಊಟದ ಟೈಮ್ ಆಗುತ್ತೆ, ಊಟ ಆದ್ಮೇಲೆ ಪ್ರಾಬಬ್ಲಿ ಸ್ಟಾರ್ಟ್ ಮಾಡುವಂಥ ಚಾನ್ಸಸ್ ಇದೆ. ಆಪ್ಷನ್ ಎಲ್ಲ ಭಾಷಣ ಅಂತೂ ಹೆವಿ ಅಂದರೆ ಹೆವಿ ಬಿಗುತ್ತಾರೆ. ಅಂದರೆ ನಿಮಗೆ ಪ್ರೆಸಿಡೆಂಟ್ ಮಾತಾಡ್ತಾರೆ, ಗೌರ್ನಿಂಗ್ ಕೌನ್ಸಿಲ್ ಚೇರ್ಮನ್ ಅವರು, ಇವರೆಲ್ಲ ಯಾರು ಸಿಕ್ಕ ಫ್ರಾಂಚೈಸಿಗಳೆಲ್ಲರೂ ಬಂದು ಮಾತಾಡ್ತಾರೆ. ಸೊ ಆಪ್ಷನ್ ಅಂತೂ ಡಿಲೇ ಆಗೇ ಆಗುತ್ತೆ. ಸೊ ನಿಮ್ದು ಏನಾದ್ರು ಕೆಲಸ ಇತ್ತು ಅಂದರೆ ಮುಗಿಸ್ಕೊಳ್ಳಿ. 1 ಗಂಟೆ ಟೈಮ್ ಆಲ್ಮೋಸ್ಟ್ ನಿಮಗೆ ಮಾರ್ಕಿ ಪ್ಲೇಯರ್ಸು, ಸೊ ಇದನ್ನು ಮಾತ್ರ ಮಿಸ್ ಮಾಡ್ಕೊಂಡೇ ಬೇಡಿ ಮ್ಯಾಮ್. ಮಾರ್ಕಿ ಪ್ಲೇಯರ್ಸು 10 ಜನ ಮಾರ್ಕಿ ಪ್ಲೇಯರ್ಸ್ ಯಾರ್ಯಾರು ಅಂತ ಹೇಳ್ಬಿಡ್ತೀನಿ ಒಂದು ನಿಮಿಷ. ಮ್ಯಾಮ್ ನೀವು ಆಕ್ಷನ್ ಅಲ್ಲಿ ಏನ್ ಮಿಸ್ ಮಾಡ್ಕೊಂತೀರೋ ಮಾಡ್ಕೊಳ್ಳೋ ಗೊತ್ತಿಲ್ಲ, ಒಟ್ನಲ್ಲಿ ಮಾರ್ಕಿ ಪ್ಲೇಯರ್ಸ್ ಆಕ್ಷನ್ ಮಾತ್ರ ನೀವು ನೋಡ್ಲೇಬೇಕು. ಫಸ್ಟ್ 3 ಅವರ್ ಅಂತೂ ಹೆವಿ ಇಂಟೆನ್ಸ್ ಆಗಿರುತ್ತೆ ಆಕ್ಷನ್, 3-4 ಅವರ್ ಅಂತೂ ಹೆವಿ ಇಂಟೆನ್ಸ್ ಆಗಿ ಎಲ್ಲ ಕಿತ್ತಾಡ್ತಿರ್ತಾರೆ. ಅವ್ರು ಬೇಕು ಹೆವಿ ಕಾಲ್ಸ್ಗಳಾಗ್ತಿರ್ತವೆ, ಆಮೇಲೆ ನಿಮಗೆ ಕಾಲ್ಸ್ ಎಲ್ಲ ಕಮ್ಮಿ ಆಗೋಗ್ಬಿಡುತ್ತೆ, ಅಂದ್ರೆ ಬಿಟ್ಸ್ಗಳೆಲ್ಲ ಕಡಿಮೆ ಆಗೋಗ್ಬಿಡುತ್ತೆ. ಆದ್ರಿಂದ ಮಾರ್ಕಿ ಪ್ಲೇಯರ್ಸ್ ಆಕ್ಷನ್ ನೀವು ನೋಡ್ಲೇಬೇಕು. ಇದು ನಿಮಗೆ 10 ಜನ ಆಕ್ಷನ್ ನಿಮ್ಗೆ ಅರೌಂಡ್ 1-2 ಅವರ್ ರೇಂಜ್ಗೆ ಹೋಗುತ್ತೆ 10 ಜನ ಆಪ್ಷನ್ ಹಾಕಕ್ಕೇನೆ, ಯಾಕಂದ್ರೆ ಹೆವಿ ಕಿತ್ತಾಡ್ತಾ ಇರ್ತಾರೆ. ಕಿತ್ತಾಡ್ತಾರೆ ಅಂತಂದ್ರೆ ಹೊಡೆದಾಡ್ತಾರೆ ಅಂತಲ್ಲ, ಬಿಟ್ ಮಾಡ್ತಾ ಇರ್ತಾರೆ. ಯಾರ್ಯಾರು ಮಾರ್ಕಿ ಪ್ಲೇಯರ್ಸ್ ಅಂದ್ರೆ ಶಿಖರ್ ಧವನ್, ಆಮೇಲೆ ಮೊಹಮ್ಮದ್ ಶಮಿ, ಡ್ಯುಪ್ಲೆಸಿಸ್, ಡೇವಿಡ್ ವಾರ್ನರ್. ಸೊ ಆರ್ ಸಿ ಬಿಗೆ ಡೇವಿಡ್ ವಾರ್ನರ್ ಬರದೆ ಫಸ್ಟ್ ಲಾಟ್ ಅಲ್ಲಿ ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ. ಅಂದ್ರೆ ನಿಮಗೆ ಜನರಲ್ ಪಿಕ್ ಮಾಡ್ತಾರಲ್ಲ, ರ್ಯಾಂಡಮ್ ಪಿಕ್ ಅದು. ಸೊ ಯಾರು ಬೇಕಾದ್ರೂ ಬರ್ಬೋದು, 10 ಜನದ ಲಾಟ್ ಅಲ್ಲಿ ಯಾರು ಬೇಕಾದ್ರೂ ಬರ್ಬೋದು. ಫಸ್ಟ್ ಲಾಸ್ಟ್ ಬೇಕಾದ್ರೂ ಬರ್ಬೋದು ಡೇವಿಡ್ ವಾರ್ನರ್, ಪ್ಯಾಟ್ ಕಮಿನ್ಸ್, ಆಮೇಲೆ ಶ್ರೇಯಸ್ ಅಯ್ಯರ್. ಸೊ ಆರ್ ಸಿ ಬಿ ಕ್ಯಾಪ್ಟನ್ಸಿ ಎಲಿಮೆಂಟ್ ಇಬ್ರು ಕೂಡ ಫಸ್ಟ್ ಲಾಟ್ ಅಲ್ಲೇ ಬರ್ತಾರೆ. ನೋಡೋಣ ಯಾರನ್ನ ತಗೊಂತಾರೆ. ಅಂದ್ರೆ ತಗೊಂಡಿಲ್ಲ ಅಂತಂದ್ರೆ ಒಂದ್ ಸ್ವಲ್ಪ ನಮಗೇನೋ ಯೋಚನೆ ಆಗ್ಬಿಡುತ್ತೆ, ಯಾರನ್ನ ಗುರು ಹುಡುಕ್ತಾವ್ರೆ ಅಂತ ಮಧ್ಯದಲ್ಲಿ. ಸೊ ನೋಡೋಣ, ರವಿಚಂದ್ರನ್ ಅಶ್ವಿನು, ಡಿಕಾಕು, ರಬಾಡ ಮತ್ತೆ ಟ್ರೆಂಟ್ ಬೋಲ್ಟ್, ಇವರೆಲ್ಲ ಮಾರ್ಕಿ ಪ್ಲೇಯರ್ಸ್, ಇವರೆಲ್ಲ ಫಸ್ಟ್ ಲಾಟ್ ಅಲ್ಲೇ ಬರ್ತಾರೆ. ಈ ಆಪ್ಷನ್ ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಆಪ್ಷನ್ ಅಲ್ಲಿ ನಿಮಗೆ ಫಸ್ಟ್ 4-5 ಅವರ್ ಅಂತ ಮಿಸ್ ಮಾಡ್ಕೊಳಕ್ ಹೋಗ್ಲೇಬೇಡಿ. ಸೊ ಇದು ಕ್ರೂಷಿಯಲ್ ಆಗಿರುತ್ತೆ, ಸಿಕ್ಕಾಪಟ್ಟೆ ಫೈಟ್ ಇರುತ್ತೆ ಆಪ್ಷನ್ ಅಲ್ಲಿ. ಟೋಟಲ್ ಇವತ್ತು 161 ಮೆಂಬರ್ಸ್ ಏನೋ ಆಪ್ಷನ್ ಅಲ್ಲಿ ಆಗ್ತಾರೆ. ಅಂದ್ರೆ ಇವತ್ತೆಲ್ಲ ಆಲ್ಮೋಸ್ಟ್ ಕ್ಯಾಪ್ ಪ್ಲೇಯರ್ಸ್ ಗಳೇ ನಿಮ್ಗೆ ಆಪ್ಷನ್ ಅಲ್ಲಿ ಬರೋದು, ನಾಳೆ ಎಲ್ಲ ನಿಮ್ಗೆ ಕ್ಯಾಪ್ ಪ್ಲೇಯರ್ಸ್ ಅವರು ಇವರೆಲ್ಲ ಬರ್ತಾರೆ. ಸೊ ಆಪ್ಷನ್ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ, ಅದು ಇವತ್ತಂತೂ ಮಿಸ್ ಮಾಡ್ಕೊಳಕ್ ಹೋಗ್ಲೇಬೇಡಿ. ನಾಳೆ ಏನಾದ್ರು ಸ್ವಲ್ಪ ಮಿಸ್ ಮಾಡ್ಕೊಂಡ್ರು ಕೂಡ ನಡೀತದೆ. ಸೊ ಇವತ್ತಂತೂ ಹೈ ಇಂಟೆನ್ಸ್ ಆಗಿರುತ್ತೆ ಆಪ್ಷನ್. ಸೊ ಅಪ್ಡೇಟ್ಸ್ ಎಲ್ಲ ಕೊಡ್ತಾ ಇರ್ತೀನಿ ನಿಮಗೆ, ಯಾರು ಭಯ ಆಗ್ತಾರೆ ಅವ್ರಿಗೆ ಇವರಿಗೆ ಅವ್ರಿಗೆ ಇವರಿಗೆ ಅಂತ. ನೋಡೋಣ ಲೈವ್ ಬಂದ್ರು ಬರ್ತೀನಿ ಅವಾಗ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಗಾಯ್ಸ್ ವಿಡಿಯೋ ಇಷ್ಟ ಆದ್ರೆ ಒಂದೊಂದು ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಕೂಡ ಆಗ್ಬೋದು. ಗಾಯ್ಸ್ ಚೂಸ್, ಬಾಯ್.